ನಮಸ್ತೆ ಸ್ನೇಹಿತರೆ, ಇನ್ನು ಮಿಕ್ಕಿರೋ ಸೆಕ್ಷನ್ನಲ್ಲಿ ಏನೇನು ಗಿಡಗಳಿದೆ ಅಂತ ಬನ್ನಿ ನೋಡೋಣ. ಇಲ್ಲಿ ಮೂಲೆಯಲ್ಲಿ ನಾವೊಂದು ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ. ಇದು ಇವಾಗ ಚೆನ್ನಾಗಿ ಬೆಳೆದು ಬರ್ತಾ ಇದೆ. ಇದು ನಮ್ಮ ತಾಯಿಯವ್ರ ಫ್ರೆಂಡು ಕೊಟ್ಟಿರೋದು ಅವ್ರಿಗೆ. ಈಗ 1 ವರ್ಷದಿಂದ ಬರ್ತಿರೋದು. ಇದು ಡೆವಲಪ್ ಆಗಿ ಚೆನ್ನಾಗಿ ಬರ್ತಿದೆ. ಅದರಲ್ಲಿ ಇದು ಶುಂಠಿ ಕೂಡ ಒಂದು ಹಾಕ್ಬಿಟ್ಟಿದ್ದೀವಿ. ಸೊ ಇದಕ್ಕೆ ನೀರು ಕಮ್ಮಿ ಬೇಕು, ಪ್ಲಸ್ ನೆರಳಿನ ಜಾಗದಲ್ಲೂ ಸ್ವಲ್ಪ ಇಟ್ಟಿದ್ದೀವಲ್ಲ, ಸೊ ಪರವಾಗಿಲ್ಲ, ಲೋ ಮೇಂಟೆನೆನ್ಸ್ ಥರ ಅದು. ನೆಕ್ಸ್ಟು ಇಲ್ಲಿ ಇದೊಂದು ಹೂವಿನ ಗಿಡ. ಇದು ವೈಟ್ ಕಲರ್ ಬರುತ್ತಿದೆ, ಮಲ್ಲಿಗೆನೋ ಇಲ್ಲ ನಂದಿ ಬಟ್ಲು ಅಂತ ಹೇಳ್ತಾರಲ್ಲ ಅದಿರಬೇಕು. ಸೊ ಈ ಸೈಡೆಲ್ಲ ಸ್ವಲ್ಪ ಜಾಸ್ತಿ ಹೂವಿನ ಗಿಡಗಳೇ ಇರೋದು. ಇಲ್ಲೊಂದು ಚೇಪೆಕಾಯಿ ಗಿಡ ಇದೆ. ಸೊ ಇದು ಕೂಡ ಬೀಜದಿಂದ ಬಂದಿರೋದು ಅದಾಗದೆ. ಮತ್ತು ಇದರಲ್ಲಿ ಒಂದು ಇದು ಬಳ್ಳಿ ಗಿಡ ಇದೆ. ಇದು ಕುಂಬಳಕಾಯಿದು. ಸೊ ಈ ಕಡೆ ಇದಕ್ಕೆ ಚಪ್ರ ಮಾಡಿಬಿಟ್ಬಿಟ್ಟಿದ್ದೀವಿ. ಹಾಗೇನು ಈ ಚಪ್ರ ಎಲ್ಲ ನಮ್ಮ ತಾಯಿಯವರೇ ಮಾಡಿರೋದು. ಸೊ ಈ ರೀತಿ ನಾವು ಇದು ಕಟ್ಟಿಗೆಗಳು ಎಲ್ಲಿ ಸಿಗುತ್ತೋ ರೋಡಲ್ಲಿ ಇರುತ್ತಲ್ಲ, ಮರ ಕಡ್ದಿರೋದಿರ್ಬೋದು ಆ ಥರದ್ದು, ಅದೆಲ್ಲ ತೊಗೊಂಬಂದು ಇಟ್ಕೊಂಡಿರ್ತೀವಿ. ಇದು ಈ ರೋಡಲ್ಲಿ ಮರಗಳು ಹಾಕಿರ್ತಾರಲ್ಲ, ಸೊ ಅವಾಗ ಕೆಲವೊಂದಷ್ಟು ಬೇಡ ಅಂತ ತೆಗ್ದಾಕಿರ್ತಾರೆ. ಸೊ ಅದನ್ನು ತೊಗೊಂಬಂದಿರೋದು. ಇದೆಲ್ಲ ಬಿದಿರೋದು, ಬ್ಯಾಂಬು. ಈ ಥರದ್ರಲ್ಲಿ ಯೂಸ್ ಮಾಡಿಕೊಂಡು ಇದು ಚಪ್ರ ಮಾಡಿರೋದಿಲ್ಲ. ನೆಕ್ಸ್ಟು ಇದು ಗಣಗ್ಲೆ ಮರ. ಇದು ಡ್ರಮ್ಮಲ್ಲಿ ಹಾಕಿದ್ದೀವಿ. ಇದು ಕೂಡ ಗಣಗ್ಲೆ. ಇದು ಎಲ್ಲ ಫುಲ್ ದೊಡ್ಡದಾಗಿ ಬಂದಿತ್ತು, ಅದಕ್ಕೋಸ್ಕರ ಇವಾಗ ಫುಲ್ ಕಟ್ಟಿಂಗ್ ಮಾಡಿಬಿಟ್ಟಿದ್ದೀವಿ. ಇವಾಗ ಚಿಗುರ್ಕೊಂಡು ಮತ್ತೆ ಬರ್ತಾ ಇದೆ. ಇದ್ರ ಜೊತೆಗೆ ನೋಡಿ, ಇದು ತುಳಸಿ ಗಿಡ, ಆಮೇಲೆ ಬೇರೆ ಹೂವಿನ ಗಿಡ ಎಲ್ಲ ಬಂದ್ಬಿಟ್ಟಿದೆ. ನೆಕ್ಸ್ಟು ಇಲ್ಲಿ ಕೆಳಗಡೆ ಇದೊಂದು ಬಕೆಟ್ ಇದೆ. ಇದು ಗಾಲಾದು ಇದು ಬರ್ತಿತ್ತಲ್ಲ, ಮನೆ ಒರೆಸ್ತೀವಿ ನೋಡಿ, ಆ ಥರದ ಬಕೆಟ್ ಇದು. ಸೊ ಇದು ನಮ್ಮ ಹಳೇದಿತ್ತು. ಸೊ ಅದು ಬಿಸಾಕೋ ಬದಲು ಇದರಲ್ಲೇ ಮಣ್ಣು ಹಾಕ್ಬಿಟ್ಟು ಹಾಕಿದ್ದೀವಿ. ಇದೆಲ್ಲ ಒಂದೆಲ್ಗ. ಜೊತೆಗೆ ಇದು ತುಳಸಿ ಗಿಡ, ತುಂಬೆ ಗಿಡ ಇದೆಲ್ಲ ಬಂದಿದೆ. ಸೊ ಹಾಗೆ ಬಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲೊಂದು 2 ಗ್ರೋ ಬ್ಯಾಗ್ ಇದೆ, ದೊಡ್ಡದು. ಇದರಲ್ಲಿ ಒಂದು ಗ್ರೋ ಬ್ಯಾಗ್ನಲ್ಲಿ ನಾವು ಗೆಣಸು ಹಾಕಿದ್ದೀವಿ. ಸೊ ಇದು ಬಳ್ಳಿ ಗೆಣಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಫುಲ್ಲು ಗೆಣಸು. ಇದರಲ್ಲಿ ಬೀನ್ಸ್ ಗಿಡ ಕೂಡ ಹಾಕಿದ್ದೀವಿ. ಸೊ ಇದು ನೋಡಿ, ಬೀನ್ಸ್ ಗಿಡ ಇದು ತುಂಬ ಚೆನ್ನಾಗಿ ಬೆಳೆದು ಬರ್ತಾಯಿದೆ. ಸೊ ಇದು ಬೀನ್ಸ್ ಕೂಡ ಇದೆ. ಇದೆಲ್ಲ ಇವಾಗ ಆದರೆ ಸ್ವಲ್ಪ ಬಲ್ತ್ಬಿಟ್ಟಿದೆ. ಸೊ ಹಾಗಾಗಿ ಇದನ್ನು ನಾವು ಬೀಜ ಮಾಡ್ಕೋತೀವಿ. ಸೊ ಇದರಲ್ಲಿ ಬೀಜ ಮಾಡಿಕೊಂಡು ನಾವು ನೆಕ್ಸ್ಟು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ಬೀನ್ಸ್ ಎಲ್ಲ.